ಗಂಗಮ್ಮ ದೇವರ ಪಾದಕ್ಕೆ ನಮಸ್ಕರಿಸುತ್ತಾ ನಾನು ನಿಮ್ಮ ಯೂಟ್ಯೂಬ್ ಅವರಿಗೆ ನಮಸ್ಕರಿಸುತ್ತಾ ಈ ಒಂದು ಏನಿ ಕಾರ್ಯಕ್ರಮ ಇದೆ ಆಷಾಢದ ಪೂಜೆ ಅಂತ ಮಾಡ್ಕೊಂಡು ಬರ್ತಾ ಇದ್ದಾರೆ ಸುಮಾರು ನನ್ನ ಹೆಸರು ಕದ್ರಿಪುರ ಮಣಿ ಅಂತ ಸುಮಾರು ವರ್ಷಗಳು ಅಂದ್ರೆ ಸುಮಾರು 500 ವರ್ಷಗಳ ಇತಿಹಾಸ ಇರುವ ಈ ತಿರುಪತಿ ಗಂಗಮ್ಮ ದೇವಸ್ಥಾನ ಈ ಅಂಜನಾದ್ರಿ ನಮ್ಮ ಮುಳಬಾಗಲು ಅಂಜನಾದ್ರಿ ಬೆಟ್ಟದ ತಪ್ಪಲಿನಲ್ಲಿರುವ ಶ್ರೀ ತಿರುಪತಿ ಗಂಗಮ್ಮ ದೇವಸ್ಥಾನ ಸುಮಾರು 500 ವರ್ಷಗಳ ಇತಿಹಾಸ ಉಂಟು ಈ ದೇವಸ್ಥಾನದಲ್ಲಿ ಏನೇ ಕೆಲಸ ಕಾರ್ಯ ಏನೇ ಇರಲಿ ನಮ್ಮ ಇಡಿ ಈ ಮುಳಬಾಗಲು ಪಕ್ಕದಲ್ಲಿ ಇರುವ ಸುಮಾರು ಒಂದು 20-30 ಹಳ್ಳಿಯವರು ಇಲ್ಲಿ ಬಂದು ಕೋರಿಕೆ ಮಾಡಿ ಈ ಅಮ್ಮನ ಒಂದು ಕೇಳಿಕೊಂಡು ಆಶೀರ್ವಾದ ತಕೊಂಡು ಹೋದ್ರೆ ಪ್ರತಿಯೊಂದು ಕೆಲಸ ಕಾರ್ಯನೂ ಆಗುತ್ತೆ ಅನ್ನಕ್ಕೆ ನಾನೇ ಒಂದು ನಿದರ್ಶನ ಇರುತ್ತೇನೆ ಉದಾಹರಣೆಗೆ ನನಗೂ ಒಂದು ಅನುಭವ ಆಗಿದೆ ಇಲ್ಲಿ ಸುಮಾರು ಹಳ್ಳಿಗಳಿಂದ ಇಲ್ಲಿ ದೀಪೋತ್ಸವ ಎಲ್ಲ ಮಾಡಬಹುದಾಗಿತ್ತು ಮಾಡ್ತಾ ಇದ್ದರು ಈ ವರ್ಷ ಈ ಕೊರೋನಾ ಕಾರಣದಿಂದ ಸಾಮಾಜಿಕ ಅಂತರ ಉಂಟಾಗಿ ಈಗ ಎಲ್ಲ ಮಾಸ್ಕ್ ಧರಿಸುವ ಮುಖಾಂತರ ಸುಮ್ಮನೆ ಒಂದು ಕಾರ್ಯ ಮಾಡಬೇಕು ಹಾಗಂತ ಸರ್ಕಾರ ಏನು ಆದೇಶ ಮಾಡಿದೆಯೋ ಆ ಆದೇಶವನ್ನು ಪಾಲಿಸುತ್ತಾ ನಮ್ಮ ಮಂಜು ಪೂಜಾರಿಗಳು ನಮಗೆಲ್ಲ ತಿಳಿಸುತ್ತಾ ನಾವು ಬಂದು ಸಾಮಾನ್ಯವಾಗಿ ಪೂಜೆ ಮಾಡುತ್ತಾ ಒಂದು ಅಮ್ಮನ ಆಶೀರ್ವಾದ ಪಡೆದು ಆಗಿರುವ ಒಂದು ನಿದರ್ಶನದ ಬಗ್ಗೆ ಮಾಹಿತಿ ಒಂದು ಹೇಳ್ತೀನಿ ನಮ್ಮ ಅಣ್ಣನ ಮಗ ಮಾಡಿ ಮೇಲಿಂದ ಬಿದ್ದೋದ ಕೋತಿ ತಳ್ಕೊಂಡು ಬಂದು ಬಿದ್ದೋದ ಆ ಒಂದು ಹುಡುಗನ ನಾವು ಹಾಸ್ಪಿಟಲ್ ಗೆ ಎತ್ತಿಕೊಂಡು ಹೋದ್ವಿ ಅಲ್ಲಿ ನಮ್ಮ ದೊಡ್ಡಪತ್ರಗೌಡ ಹಾಸ್ಪಿಟಲ್ ಅಲ್ಲಿ ಹೋದಾಗ ಅವನಿಗೆ ಏನು ಇಲ್ಲ ನೀವು ಚೆನ್ನಾಗಿದ್ದಾನೆ ಕರ್ಕೊಂಡು ಹೋಗಿ ಅಂತಂದ್ರು ಈ ದೇವಸ್ಥಾನ ಹತ್ರ ಬಂದು ನಾವು ಅಮ್ಮನಿಗೆ ಒಂದು ಪೂಜೆ ಮಾಡುತ್ತಾ ಅಮ್ಮ ಈ ರೀತಿ ನೀನೇ ಕಾಪಾಡಬೇಕಮ್ಮ ಅಂತ ಕೇಳ್ಕೊಂಡಾಗ ಆ ಹುಡುಗನಿಗೆ ನಮ್ಮ ಅಣ್ಣನ ಮಗನಿಗೆ ಕಿಶನ್ ಅಂತ ಅವನ ಹೆಸರು ವಾಮಿಟ್ ಬಂದ್ಬಿಡ್ತು ರಕ್ತ ರಕ್ತ ಸಮೇತ ಬಂದ್ಬಿಡ್ತು ನಾವು ಇದೇನಮ್ಮ ನೀನೇ ಕಾಪಾಡಬೇಕು ಅಂತ ನಾವು ಅವನಿಗೆ ಇಲ್ಲಿ ಪೂಜೆ ಮಾಡಿಕೊಂಡು ಒಂದಷ್ಟು ಕುಂಕುಮ ಎತ್ತಿ ಅನೆಯಲ್ಲಿ ಇಟ್ಟು ಸೀದಾ ಮೆಡಿಕಲ್ ಕಾಲೇಜ್ಗೆ ಹೋದ ತಕ್ಷಣ ಅಲ್ಲಿ ECG ಸ್ಕ್ಯಾನಿಂಗ್ ಎಲ್ಲ ಮಾಡಿದ್ರು ಆ ECG ಅಲ್ಲಾಗ್ಲಿ ಸ್ಕ್ಯಾನಿಂಗ್ ಅಲ್ಲಾಗ್ಲಿ ಏನೇ ತೊಂದರೆ ಇಲ್ಲ ನಮಗೆ ಏನಂದ್ರೆ ಒಂದು ಅನುಭವ ಏನಂದ್ರೆ ಇಲ್ಲಿ ಆಶ್ಚರ್ಯ ಏನಂದ್ರೆ ಅವನು ರಕ್ತ ಸಮೇತ ಇಲ್ಲಿ ವಾಂತಿ ಮಾಡಿಬಿಟ್ಟ ಏನೋ ತೊಂದರೆ ಆಗಿರಬಹುದು ಅಂತ ನಾವು ಅನ್ಕೊಂಡ್ವಿ ಈ ಅಮ್ಮನಿಗೆ ಒಂದು ಅರಕೆ ಮಾಡ್ಕೊಂಡು ನಿಮಗೆ ದೀಪ ಮಾಡ್ತೀವಮ್ಮ ನಾವು ಅಂತ ಅಮ್ಮನಿಗೆ ಒಂದು ಅರಕೆ ಮಾಡ್ಕೊಂಡ ತಕ್ಷಣ ಅವನು ಆರೋಗ್ಯವಾಗಿ ನಮ್ಮ ಮನೆಯಲ್ಲಿ ಈಗ ಇದ್ದಾನೆ ಅದು ನನಗೆ ಆಗಿರುವ ಒಂದು ಅನುಭವ ಎಲ್ಲರಿಗೂ ನಮಸ್ಕಾರ ನಾನು ಬನಹಳ್ಳಿ ಗ್ರಾಮದ ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ತಕ್ಕಂತ ಶ್ರೀನಿವಾಸ ಶೆಟ್ಟಿ ಅಂತ ಹೇಳಿ ನನ್ನ ಹೆಸರು ಇಲ್ಲೇ ಈ ತಿರುಪತಿ ಗಂಗಮ್ಮ ದೇವಸ್ಥಾನ ಹತ್ರ ಆಗಿರುವ ಅನುಭವ ನಾನು ಮೊದಲು ಸುಮ್ಮನೆ ದೇವಸ್ಥಾನಕ್ಕೆ ಹೋಗಿ ಇಲ್ಲಿ ಬರ್ತಾ ಇರಲಿಲ್ಲ ದಾರಿಯಲ್ಲಿ ಹೋಗ್ತಾ ಇದೆ ಬರ್ತಾ ಇದೆ ಬೇರೆಯವರು ನಮ್ಮೂರಲ್ಲಿ ಅಲ್ಲಿ ಹೋದ್ರೆ ಒಳ್ಳೇದಾಗುತ್ತೆ ಅಂತ ಹೇಳಿದ್ರು ಸರಿ ಅಂತ ನಾನು ಅಲ್ಲಿಗೆ ಬಂದೆ ಅಲ್ಲಿಗೆ ಬಂದಿದ್ದು ಅವ ಎಲೆಕ್ಷನ್ ಹತ್ರ ಬಂದಿತ್ತು ಆ ಅಮ್ಮನ ಆರಿಕೆಯಿಂದ ನಾನು ಎಲೆಕ್ಷನ್ ಮೆಂಬರ್ ಆಗಿದ್ದೆ ಮತ್ತೆ ನಮ್ಮ ನನ್ನ ಮಕ್ಕಳಿಗೆ ಮದುವೆ ಮಾಡಿಸ್ಕೊಟ್ಟೆ ಎಲ್ಲ ಚೆನ್ನಾಗಿ ಅನುಭವ ಆಯಿತು ನನ್ನ ಜೀವನಕ್ಕೋಸ್ಕರ ನಾನು ಆ ಅಮ್ಮನಿಗೆ ಆರೈಕೆ ಮಾಡಿಕೊಂಡೆ ನಾನು ತುಂಬ ಕಷ್ಟಗಳಾಗಿದ್ದೆ ಆ ಕಷ್ಟಗಳನ್ನು ನಿರಾಯಿಸ್ಕೊಡ್ಬೇಕು ಕೊಡಬೇಕು ಅಂತೇಳಿ ಆ ಅಮ್ಮನ ಹತ್ರ ಬಂದರೆ ಪ್ರಾರ್ಥನೆ ಮಾಡಿಕೊಂಡು ನಾನು ಇವಾಗ ಒಂದು ಮನೆ ಕಟ್ಕೊಂಡಿದ್ದೀನಿ ಚೆನ್ನಾಗಿದ್ದೀನಿ ಒಂದು ಈಚರ್ ಮಾಡ್ಕೊಂಡಿದ್ದೀನಿ ನಾನು ಚೆನ್ನಾಗಿದ್ದೀನಿ ಈ ದೇವಸ್ಥಾನ ಈ ದೇವಸ್ಥಾನಕ್ಕೆ ಈ ತಿರುಪತಿ ಗಂಗಮ್ಮನ ನಂಬಿಕೊಂಡು ಬಂದವ್ರಿಗೂ ಯಾರಿಗೂ ಅನ್ಯಾಯವಾಗಲ್ಲ ದಯವಿಟ್ಟು ನೀವು ಕೂಡ ಬಂದು ಸಹಕರಿಸಿ ನಮ್ಮ ದೇವರ ಅನುಗ್ರಹ ಪಡಿಬೇಕಂತ ನಿಮ್ಮೆಲ್ಲರಿಗೂ ಪ್ರಾರ್ಥನೆ ಶ್ರೀ ಪುರಾಣ ಪ್ರಸಿದ್ಧ ಅಂಜನಾದ್ರಿ ಬೆಟ್ಟದ ತಪ್ಪಲಿನಲ್ಲಿರುವ ಶ್ರೀ ತಿರುಪತಿ ಗಂಗಮ್ಮ ದೇವಸ್ಥಾನ ಇವತ್ತು ಎವ್ರಿ ಇಯರ್ ಇಲ್ಲಿ ಒಂದು ವಾರ್ಷಿಕೋತ್ಸವ ಅಂತ ಮಾಡ್ತಾರೆ ರಥೋತ್ಸವ ಅದು ಇದು ಎಲ್ಲ ಮಾಡ್ತಾರೆ ಈ ಸಲ ಕರೋನಾ ಇರುವುದರಿಂದ ಸಿಂಪಲ್ ಆಗಿ ದೇವರ ಇದು ಮಾತ್ರ ಮಾಡ್ತಾ ಇದ್ದಾರೆ ಆ ಅಮ್ಮನ ಆಶೀರ್ವಾದ ಎಲ್ಲ ಜನರಿಗಿರಲಿ ಈ ಕಡೆ ಏನಂದ್ರೆ ಈ ನೂರಾರು ವರ್ಷಗಳಿಂದ ಕೃಷಿ ಪ್ರಧಾನ ಕುಟುಂಬಗಳಲ್ಲಿ ಈ ಸುತ್ತಮುತ್ತಲಿನಲ್ಲಿರೋದು ಎಲ್ರಿಗೂ ಆ ಅಮ್ಮ ಕರುಣೆ ಆಶೀರ್ವಾದ ಇರಲಿ ಅಂತ ಹೇಳ್ದ ಸುಮಾರು ಇತಿಹಾಸ ವರ್ಷಗಳ ಇತಿಹಾಸ ಇರುವಂತ ಶ್ರೀ ತಿರುಪತಿ ಗಂಗಮ್ಮ ದೇವಸ್ಥಾನ ಆಷಾಢ ಮಾಸದಲ್ಲಿ ದೀಪಾರಾಧನೆ ಹಾಗೂ ಜಾತ್ರಾ ಮಹೋತ್ಸವ ಸುಮಾರು ವರ್ಷಗಳಿಂದ ಆಚರಿಸ್ಕೊಂಡು ಬರ್ತಾ ಇದ್ವಿ ಕಡಿಮೆ ಅಂದ್ರೆ ಒಂದು 15,000 20,000 ಜನ ಸೇರ್ತಾ ಇದೆ ಪ್ರತಿ ವರ್ಷ ಈ ಸಲ ಈ ಕೊರೋನಾ ಸಮಸ್ಯೆಯಿಂದ ಸ್ವಲ್ಪ ಜನಸಂಖ್ಯೆ ಕಮ್ಮಿ ಆಗಿದೆ ಮತ್ತು ಜನರಿಗೆ ನಾ ಯಾವುದೇ ಜನರ ಅನೌನ್ಸ್ಮೆಂಟ್ ಇಲ್ಲ ಸಿಂಪಲ್ ಆಗಿ ಒಂದು ಅಮ್ಮನ ಕಾರ್ಯ ನಡೆಸ್ಕೊಂಡು ಬರ್ತಾ ಇದ್ದೀವಿ
भक्त और अंदक संकल्प नेवेरको बरतार अंटको मूडलकिरण यूट्यूब चानल तप्पदे सब्सक्राइब माड़ी लाइक माड़ी शेर माड़ी नम्म मुंबरुवा एल्ला वीडियोस पक्कदल्ले इरुवा बेल बटन अन्नु ओत्ति